ಹಂತಕ ಲೇನರಂತಕ ಸಾವಿನ ದೌಡಿಯಲ್ಲಿ ಸಿಕ್ಕ ಮಲಕುಸೆ ಯಾತಕ್ಕಾಗಿ ನರ ಹಂತಕನ ಭದ್ರಕೋಟೆ ಒಳಗೆ ಬಂದೆ ಬಡವ ಭದ್ರಕೋಟಿ ಇದು ಭದ್ರಕೋಟಿ ಆದರೇನು ಕೆಂಪಕೋಟಿ ಆದರೇನು ನನಗೆ ಎದುರಾದ ಎತ್ತಿ ಭದ್ರಕೋಟೆಯಲ್ಲಿರಲಿ ಕೆಂಪಕೋಟೆಯಲ್ಲಿರಲಿ ಇದ್ದ ಭೂಮಿಯಲ್ಲಿ ಗೆದ್ದ ನಾಯಕನಂತೆ ಹಾರಿ ಹರಿದು ತಿನ್ನುವುದೇ ಈ ಕಾರ್ತಿಕನ ಗುರಿ ಗುರಿ ಕತ್ತೆ ಬಡವ ಈ ನಿನ್ನ ಸೂರತನದ ಪೌರುಷದ ಮಾತು ಈ ನರ ಹಂತಗಳ ಮುಂದೆ ನಡೆಯುವುದಿಲ್ಲ ಈ ನರ ಹಂತಕ ಒಮ್ಮೆ ಹೂ ಎಂದು ಹುಂಕರಿಸಿದರೆ ಇಡೀ ಸೃಷ್ಟಿಲೇ ಅಲ್ಲಲ್ಲ ಕುಲ್ಲಲ್ಲಾಗಿ ಭೂಮಿಯೇ ಬಾಯಿ ಬರುತ್ತದೆ ಹಂತರದಲ್ಲಿ ನೀ ಯಾವ ಗಿಡ ತಪ್ಪಲೇ ಈ ನರ ಹಂತಕನಿಗೆ ಗಿಡದ ತಪ್ಪಲ ಗಿಡದ ತಪ್ಪಲಲ್ಲೇ ಬಚ್ಚ ರಕ್ಕಿ ಬಲತ ಗಿಡುಗ ನಿನ್ನಂತ ಕೊಪ್ಪಿದ ಕುಣ್ಣಿಗಳಿಗೆ ಕುರಿ ಕೇಳಿ ಮಸಲಿ ಹರಿಯುವ ಚೆಂಡನಲ್ಲ ಈ ಕಾರ್ತಿಕ ಶಿವನೆಂದರೆ ಶಾಂತಿ ಹರ ಎಂದರೆ ಹರಿಚಂದ್ರನ ಘಾಟಿಗೆ ನಿನ್ನ ಹೆಣ ಪಾರ್ಸಲ್ ಹೆಣ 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 ಎಂದು ಹಾರ್ಯಾಡಿ ದಿಕ್ಕಿಲ್ಲದ ಹೆಣವಾಗಿ ಸಾಯಬೇಡ ಕಾರ್ತೆ ಈ ನರ ಹಂತಕನ ಕೈಯಲ್ಲಿ
ಪಾಪ ಎಂದರೆ ಕರು, ಕೋಪ ಬೆಂದರೆ ಕ್ರೋಧಾಗ್ನಿಯ ಜ್ವಾಲೆ. ಸಮझे? ಕ್ರೋಧಾಗ್ನಿಯ ಜ್ವಾಲೆ. ನಿನ್ನ ಕ್ರೋಧಾಗ್ನಿಯ ಜ್ವಾಲಿಗೆ ನೀರಾಗ್ನಿ ಜ್ವಾಲಿ ನಾನು ಹೋಗಿ ನಿನ್ನ ಕ್ರೋಧಾಗ್ನಿಯ ಜ್ವಾಲಿಯನ್ನು ಸುಟ್ಟು ಬೂದಿ ಮಾಡಿ ಈ ಬುತ್ತಿಯಂತೆ ಹಣಿಗಿ ಧರಿಸಿಕೊಳ್ಳುವ ಈ ಸೂರ ಈ ಕಾರ್ತಿಕನೆನ್ನುವುದು ನಿನ್ನ ಹಣಿಯಲ್ಲಿ ಬರೆದಿಟ್ಟುಕೋ ಮಗನೇ. ಹರಾಮ್ ಕೋರ್ ನನ್ನ ಮಗನೇ, ಬೂದಿ ಮಾಡುತ್ತೇನೆ ಅಂತ ಬಂದ ನಿನ್ನಂತ ಎಷ್ಟೋ ಪುರುಷರು ತಾವೇ ಬೂದಿಯಾಗಿ ಬಿದ್ದಿದ್ದಾರೆ. ಈ ನರಹಂತಕನ ನರಕದ ದೊಡ್ಡಿಯಲ್ಲಿ ನರಕದ ದೊಡ್ಡಿ ಅವರಿವರನ್ನು ಕೊಂದು ನಿನ್ನ ನರಕದ ದೊಡ್ಡಿಗೆ ನೀನು ನಾಯಕನಾದರೆ ಈ ಕಾರ್ತಿಕ ನಿಮ್ಮಂತ ಎಷ್ಟೋ ನರಹಂತಕರಿಗೆ ನಾಂದಿ ಹಾಡಿ ಹೆಣಗಳಿಂದ ಸಾಮ್ರಾಜ್ಯ ಕಟ್ಟಿ ಈ ಸಾಮ್ರಾಜ್ಯದ ಅಧಿಪತಿಯಾಗಿ ಮೆರೆದಾಡುತ್ತಿದ್ದಾನೆ. ಈ ಹೊಂಬಿರನೆನ್ನುವುದು ನೀನು ಮಾತ್ರ ಮರೆಯಬೇಡ. ಜನರ ಸಾಮ್ರಾಜ್ಯ ಈ ನರಹಂತಕನ ಹಣದ ಸಾಮ್ರಾಜ್ಯದ ಮುಂದೆ ನಿನ್ನ ಹೆಣದ ಸಾಮ್ರಾಜ್ಯ ಯಾವ ಲೆಕ್ಕಲೇ ಮಳ್ಳ ಕುತ್ತೆ. ಮರ್ಯಾದೆಯಿಂದ ಈ ನರಹಂತಕನಿಂದ ಪ್ರಾಣ ಭಿಕ್ಷೆ ಬೇಡಿಕೊಂಡು ಇಲ್ಲಿಂದ ಹೊರಟು ಹೋಗು. ನರಹಂತಕ, ನನಗೆ ಪ್ರಾಣ ಭಿಕ್ಷೆ ಕೊಡಲು ನೀನು ಬ್ರಾಹ್ಮಣ ಇಲ್ಲ ಯಮನ? ನೀನ್ಯಾವ ಸೂರ ಗಂಡಸಲೇ ನನಗೆ ಪ್ರಾಣ ಭಿಕ್ಷೆ ಕೊಡಲು? ನಿಮ್ಮಂತ ಎಷ್ಟೋ ನರಹಂತಕರಿಗೆ ಪ್ರಾಣ ಭಿಕ್ಷೆ ಕೊಟ್ಟು ಬದುಕಲು ಬಿಟ್ಟಿದ್ದಾನೆ ಈ ಕಾರ್ತಿಕ. ಲೇ ಕಾರ್ತಿಕ, ಇನ್ನೊಂದು ಸಾರಿ ನರಹಂತಕನಿಗೆ ಲೇ ಎಂದು ಉಚ್ಚರಿಸಿದರೆ ನಿನ್ನ ರುಂಡ ನನ್ನ ಮನೆಯ ದ್ವಾರ ಬಾಗಲ ಮುಂದೆ ನೇತಾಡುತ್ತದೆ. ಬಲು ಎಚ್ಚರ ಎಚ್ಚರ. ಹಾಗೇಕೆ ನರ ಕಿತ್ತ ನಾಯಿಯಂತೆ ಎಗರಿ ಓಡುತ್ತಿರುವೆ ನರಹಂತಕ? ಈ ನಿನ್ನ ಎಗರಿ ಓಟ ಪುಂಡಾಟ ಈ ಕಾರ್ತಿಕನಿಗೆ ತೋರಿಸಲು ಬಂದರೆ ಕ್ಷಣದಲ್ಲಿ ಸುಟ್ಟು ಬಿಡುವೆ ಈ ನಿನ್ನ ಮಣಿಯನ್ನ. ಏನ್ ಇಸ್ಕೊಂಡ್ರೆ ಸುಟ್ಟು ಹೋಗೋದಕ್ಕೆ ಇದು ನೀನು ನಿಮ್ಮಪ್ಪನ ಸರ್ವೋಕ್ತಿ ಅಂತ ತಿಳ್ಕೊಂಡ್ರೆ ಅಂತಕ ಮರ್ಯಾದಿಂದ ಒಳಗೆ ಹೋಗಲು ಹೇಳು ಈ ನಿನ್ನ ತಂಗಿಗೆ. ಇರದಿದ್ದರೆ ನಿನ್ನ ತಂಗಿಯ ಬಾಳು ಕೋಣಕ್ಕೆ ಸಿಕ್ಕ ಕಬ್ಬಿನ ಸಿಪ್ಪಿಯಂತೆ ಪುಡಿ ಪುಡಿಯಾಗಿ ತನ್ನ ಶೀಲ ಕಳೆದುಕೊಳ್ಳಬೇಕಾಗುತ್ತದೆ. ಬಲು ಹುಷಾರ್. ಕಾರ್ತಿಕ, ಬಾಯಿ ಮುಚ್ಚಲೆ ಹಂತಕ. ಮುಚ್ಚ ಬೈನ. ನನ್ನ ಮನೆಗೆ ಬಂದು ನಮ್ಮ ಮೇಲೆ ಪುಂಡತನವ ತೋರಷ್ಟು ಪುಂಡ ನಿರ್ವೇ
ತಂಗಿ ಇಂದ್ರ, ಇಂಥ ಸೊಕ್ಕಿನ ಕುನ್ನಿಗಳನ್ನು ಭೇಟಿಯಾಡುವುದಕ್ಕೆ ಹೆಬ್ಬುಲಿ ಅಂತ ನಿನ್ನ ಅಣ್ಣ ಇರುವಾಗ ಇಂಥ ವಿಷಯದಲ್ಲಿ ನಿನ್ನ ತಲೆ ಹಾಕಬಾರದು. ನಡೆಯೊಳಗೆ. ಸರಿ ಅಣ್ಣ. ಕಾರ್ತಿಕ, ಕೊನೆಯದಾಗಿ ಹೇಳುತ್ತೇನೆ, ಇಲ್ಲಿಂದ ಹೊರಟು ಹೋಗು. ಇರದಿದ್ದರೆ ನಿನ್ನ ದೊಡ್ಡಪ್ಪನಾದ ಮುಖ್ಯಮಂತ್ರಿ ಕೆ ಪ್ರಸಾದ್ನ ದಾರಿ ನಿನಗೂ ತೋರಿಸಬೇಕಾಗುತ್ತದೆ. ನನ್ನ ದೊಡ್ಡಪ್ಪನ ನೆನಪಾದರೆ ಮುರ್ಗವಾಗಿ ನಿನ್ನ ರಕ್ತ ಕುಡಿಬೇಕಾಗುತ್ತದೆ. ಇಂದಿಲ್ಲ ನಾಳೆ ಹೋದರು ನನ್ನ ದೊಡ್ಡಪ್ಪನ ಕೊಂದನರ ರಾಕ್ಷಸರೆಂದು ಪತ್ತೆ ಹತ್ತಿದರೆ ಅವರನ್ನು ಜೀವಂತ ಸಮಾಧಿ ಮಾಡದೆ ಬಿಡುವುದುವಲ್ಲ ಈ ಕಾರ್ತಿಕ. ನೋಡು ನರ ಹಂತಕ, ನಾನು ನಡುತ್ತಿರುವ ಪ್ರತಿ ಒಂದು ದಾರಿಯಲ್ಲಿ ಮುಳ್ಳಾಗಿ ನೀನು ಒಟ್ಟು ಬರುತ್ತಿರುವೆ. ಬಟ್ ಮುಂದೆ ಈ ಕಾರ್ತಿಕನ ತಂಟಕ ಬರಬೇಡೆಂದು ನಿನ್ನನ್ನು ಎಚ್ಚರಿಸುತ್ತೇನೆ. ತಿಳಿದುಕೊಂಡು ನಡೆದರೆ ನಿನಗೂ ಒಳ್ಳೆಯದು, ನನಗೂ ಒಳ್ಳೆಯದು. ಕಾರ್ತಿಕ, ಹೇ ಇಂಥ ಗೊಡ್ಡು ಬೆದರಿಕೆಗೆ ಹೆದರುವ ವ್ಯಕ್ತಿಯಲ್ಲ ಈ ನರ ಹಂತಕ. ನಿನ್ನಲ್ಲಿ ತಾಕತ್ತಿದ್ದರೆ ನೀನು ಗೆದ್ದು ಸೂರನಾಗು. ನನ್ನಲ್ಲಿ ತಾಕತ್ತಿದ್ದರೆ ನಾನು ಗೆದ್ದ ಸೂರನಾಗುತ್ತೇನೆ. ಸೂರ ಹಾಗಾದರೆ ನಮ್ಮಿಬ್ಬರಲ್ಲಿ ಒಬ್ಬರ ಪ್ರಾಣ ಹೋದಾಗಲೇ ಈ ಯುದ್ಧಕ್ಕೆ ಮಂಗಲ ನರ ಹಂತಕ. ಈ ಯುದ್ಧ ಪ್ರಾರಂಭದ ನೋಂದಿ ನೀನು ಹಾಡಿರುವೆ. ಇದರ ಮಂಗಲ ನೋಂದಿ ಈ ಕಾರ್ತಿಕ ಹಾಡುತ್ತಾನೆ. ಬಿ ಕೇರ್ಫುಲ್. ಲೇ ಇಂದ್ರಿ, ಈವೀಗ ಪುರುಷನ ಕಾರ್ತಿಕನ ಕೆನ್ನೆಗೆ ಬಾರಿಸಿದೆಯಾ ಕೆಟ್ಟ ಸುಳ್ಳಿ. ಸಮಯ ಶೋಧಿಸಿ ಈ ಏಟಿಗೆ ನನ್ನ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಖತರ್ನಾಕ್ ಕಳ್ಳನಾಯ್ಕ್, ಡೇಂಜರ್ ವಿಲ್ಲನನೇ ನೈಗಿ. ಲೇನರ ಹಂತಕ, ಬೆಂಕಿ ಜೊತೆ ಆಟ ಆಡಿದರೆ ಸುಟ್ಟೋಗ್ತೀಯ, ನೀರಿನ ಜೊತೆ ಆಟ ಆಡಿದರೆ ಮುಳಿಗೋಗ್ತೀಯ. ಈ ಕಾರ್ತಿಕನ ಜೊತೆ ಆಟ ಆಡಿದರೆ ಸತ್ತೇ ಹೋಗ್ತೀಯ. ನರ ಹಂತಕ, ಬರ್ತೀನಿ.
ಹೋರಾಟದ ಯುದ್ಧದಲ್ಲಿ ನಿನ್ನ ರಕ್ತ ಈ ಭೂಮಿಗೆ ಲೇಪನ ಮಾಡಿ ನಿನ್ನ ರಕ್ತದಿಂದ ನನ್ನ ಪಾದ ತೊಳೆದುಕೊಳ್ಳದಿದ್ದರೆ ನನ್ನ ಹೆಸರು ಬಂಡಾಯ ಎಬ್ಬಿಸಿದ ಬಹದ್ದೂರ್ ಬಂಟ ನರಹಂತಕನೇ ಅಲ್ಲ.